ನಿಮ್ಮ ಪೇರ್ ಬಗ್ಗೆ ಏನ್ ಮಾತಾಡ್ತಿದ್ದಾರೆ, ಕಾಂಬಿನೇಷನ್ ಬಗ್ಗೆ ಏನ್ ಹೇಳ್ತಿದ್ದಾರೆ ಹೀರೋ ಹೀರೋಯಿನ್? ಕೇಳಿಲ್ಲ ಮೇಡಮ್, ನಾವು ಬರೀ ಪ್ರಮೋಷನ್ ಟ್ರೈಲರ್ ನೋಡಿದವರು ಏನ್ ಹೇಳ್ತಾ ಇದಾರೆ. ಬಟ್ ಇಲ್ಲ, ಕ್ಯಾರೆಕ್ಟರ್ಸ್ ನ ತುಂಬಾ ಇಷ್ಟಪಟ್ಟಿದ್ದಾರೆ. ಲೈಕ್ ಏನ ರ್ಯಾಪೋ ಇರ್ಬೋದು, ಪ್ರತಿಯೊಂದು ತುಂಬಾ ಇಷ್ಟಪಟ್ಟಿದ್ದಾರೆ. ಅಂಡ್ ಪಿಕ್ಚರೈಸೇಷನ್ ಇರ್ಬೋದು, ಲೊಕೇಶನ್ ಎಲ್ಲೂನು, ಅದು ಸೆಟ್ಸ್ ಅಂತಾನೋ ಇನ್ನೊಂದು ಗ್ರಾಫಿಕ್ಸ್ ಅಂತಾನೋ ಎಲ್ಲೂ ಅನ್ಸಲ್ಲ, ಅಷ್ಟು ನ್ಯಾಚುರಲ್ ಆಗಿದೆ ಅಂತ ಹೇಳ್ಬೋದು. ಅದು ಸೆಟ್ಸ್ ಹಾಕಿದ ಸಿ ಜಿ ವರ್ಕ್ ಮಾತ್ರ, ಒಂದು ಎರಡು ಪೋರ್ಷನ್ ಮಾತ್ರ ಆಗಿದೆ, ಮಿಕ್ಕಿದೆಲ್ಲ ಕಂಪ್ಲೀಟ್ ನಾವು ರಿಯಲ್ ಆಗಿ ಶೂಟ್ ಮಾಡಿದ್ವಿ. ರಿಯಲ್ ಆಗಿ ಆ ಬಿಲ್ಡಿಂಗ್ಗಳಾಗಿರ್ಬೋದು, ರೋಡ್, ಪ್ರತಿಯೊಂದು ರಿಯಲ್ ಆಗಿ ಎರಡೇ ಎರಡು ಜಾಗ ಮಾತ್ರ ಸೆಟ್ಸ್ ಹಾಕಿದ್ವಿ ಅಷ್ಟೇ. ತುಂಬ ನಿಮಗೆ ಎಕ್ಸೈಟಿಂಗ್ ಅನಿಸಿದ ವಿಷಯಗಳೇನು ಈ ಸಿನಿಮಾದಲ್ಲಿ? ಈ ಸಿನಿಮಾ ಅಂದಿದ ತಕ್ಷಣ ಕ್ಯಾರೆಕ್ಟರ್ ಎಕ್ಸೈಟಿಂಗ್ ಇತ್ತು, ಕ್ಯಾರೆಕ್ಟರ್ ಎಕ್ಸೈಟಿಂಗ್ ಇತ್ತು, ಅಂದರೆ ಚಾಲೆಂಜಿಂಗ್ ಇತ್ತು, ಜೊತೆಗೆ ಪರ್ಫಾರ್ಮೆನ್ಸ್ಗೆ ತುಂಬ ಸ್ಕೋಪ್ ಇತ್ತು. ಓಕೆ, ಸೊ ನಾವು ನಮ್ಮ ಕಲೆಯನ್ನು ತೋರಿಸ್ಕೊಳ್ಳೋಕೆ ಇದೊಂದು ಅವಕಾಶ ಆಗಿತ್ತು. ಸೊ ಅದಕ್ಕೆ ಎಷ್ಟು ತಯಾರಬೇಕೋ ಅಷ್ಟು ಮಾಡಿ ನಾವು ರೆಡಿ ಆಗಿದ್ದು. ಓಕೆ, ನಿಮಗೆ ಜಯತೀರ್ಥ ಅವರೇ ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ಹೇಗಾಯಿತು? ಜಯತೀರ್ಥ ಸರ್ ಕಾಂಟ್ಯಾಕ್ಟ್ ಮಾಡ್ಬೋದು, ಅಂದರೆ ಇದು ಆಲ್ರೆಡಿ ಎಲ್ಲೆಲ್ಲೋ ರೌಂಡ್ ಹೊಡೆದು ಬಂದಿತ್ತು. ಓಕೆ, ಲಾಸ್ಟ್ಗೆ ನಮ್ದು ಬೈಟುಲೋ ಪ್ರೀ ರಿಲೀಸ್ ಅಂತ ನಡೀತಾ ಇತ್ತು, ಅವತ್ತು ಬಂದಿದ್ರು ಜಯತೀರ್ಥ ಸರ್. ಓಕೆ, ಬಂದು ಅವತ್ತು ನನ್ನ ಹತ್ರ ಏನು ಮಾತಾಡಿಲ್ಲ, ಮಾರನೇ ದಿವಸ ಫೋನ್ ಮಾಡಿ ಇದನ್ನು ನನ್ನ ಮೀಟ್ ಮಾಡಿದೆ, ನನಗೆ ಮಾತಾಡಬೇಕು ಸರ್ ಆಯಿತು ಅನ್ನೋ ಕತೆ ಹೇಳಕ್ಕೆ ಸರ್, ನಾನು ಲೈನ್ ಹೇಳ್ತೀನಿ ಇಷ್ಟಾರೆ ನೋಡು, ಲೈನ್ ಹೇಳಿದಾಗ ನಾನು ಅಲ್ಲೇ ಹೇಳು ಸರ್ ತುಂಬ ಚೆನ್ನಾಗಿದೆ ಮಾಡೋಣ ಅಂತ. ನನಗೆ ಹೇಳಿ ಒಪ್ಸೋಗಿದ್ದಾರೆ, ನೆಕ್ಸ್ಟ್ ಇವ್ರಿಗೆ ಒಪ್ಸಿದ್ದಾರೆ, ಪ್ರೊಡ್ಯೂಸರ್ ಓಕೆ ಆಗಿದ್ದಾರೆ. ಅದು ಆ ಪ್ರೊಸೆಸ್ಲ್ಲಿ ಒಂದು 5-6 ಡೇಸ್ ಆಯಿತು. 9th or 10th ಡೇ ವಿ ವೆಂಟ್ ಫಾರ್ ದ ಶೂಟ್. ಓ, ಜಸ್ಟ್ 1 week ಅಲ್ಲಿ ಎಲ್ಲ ಫೈನಲ್ ಆಗೋದು. ಸೂಪರ್ ಸೂಪರ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.